ಮಲ್ನಾಡ್. ನೀವು ನೋಡ್ತಾ ಇದ್ದೀರಾ ಮೈಥಿಲಿ ಮಲ್ನಾಡ್ ಯೂಟ್ಯೂಬ್ ಚಾನಲ್. ಇದೇ ನೋಡಿ ಫ್ಲಿಪ್ಕಾರ್ಟ್ ಇಂದ ಬಂದಿರೋ ಅಂತ ಬಿಗ್ ಬಿಲಿಯನ್ ಡೇಗೆ ಪರ್ಚೇಸ್ ಮಾಡಿರೋ ಅಂತ ಮೊದಲನೇ ಆರ್ಡರ್. ಇದು ನನ್ನ ಕೈ ತಲುಪಿದೆ ಇವತ್ತು. ಸೊ ನಂಗೆ ಏನು ಹೇಗಿದೆ ಪ್ರಾಡಕ್ಟ್ ಅಂತ ನಾನು ನೋಡೋಕೆ ತುಂಬಾ ಖುಷಿಯಾಗಿ ಕಾದ್ರದಿಂದ ಕಾಯ್ತಾ ಇದ್ದೀನಿ. ಸೊ ನಿಮ್ ಜೊತೆ ಇದನ್ನ ಶೇರ್ ಮಾಡಬೇಕು ಅಂತ ಖುಷಿನ ನೋಡ್ತಾ ಇದ್ದೀನಿ. ಸೊ ಪ್ರಾಡಕ್ಟ್ ಹೇಗಿದೆ, ಕ್ವಾಲಿಟಿ ಹೇಗಿದೆ, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ, ಇದೊಂಥರ ಪ್ರಾಡಕ್ಟ್ ರಿವ್ಯೂ ಅಂತಾನೆ ಹೇಳ್ಬೋದು. ನೋಡೋಣ ಏನಿದೆ ಅಂತ. ಓಕೆನಾ? ಪ್ರೆಸ್ಟೀಜ್ದು ಇಂಡಿಯಾಸ್ ಫಸ್ಟ್ ಪ್ರೆಷರ್ ಕುಕ್ಕರ್ ಕಂಟ್ರೋಲ್ಸ್ ಸ್ಪಿಲೇಜ್ ಅಂತ ಇದೆ. ಸೊ ಪ್ರೆಸ್ಟೀಜ್ದು ನಕ್ಷತ್ರ ಪ್ರೆಷರ್ ಕುಕ್ಕರ್ನ ನಾನು ಇವತ್ತು ಪರ್ಚೇಸ್ ಮಾಡಿದೀವಿ. ಸೊ ನೋಡೋಣ ಹೇಗಿದೆ ಅಂತ ಅನ್ಬಾಕ್ಸಿಂಗ್ ಮಾಡೋಣ ಅಲ್ಲ. ಓಕೆ, ಪ್ರೆಸ್ಟೀಜ್ ಕುಕ್ಕರ್ನಲ್ಲಿ ಪ್ರೆಸ್ಟೀಜ್ ಒಳ್ಳೆ ಕ್ವಾಲಿಟಿ ಅಲ್ವಾ. ಸೊ ನೋಡೋಣ. ಡೀಪ್ ಲೀಡ್ ಇದೆ, ಕಂಟ್ರೋಲ್ ಸ್ಪಿಲೇಜ್ ಅಂತ ಇದೆ. ಸೊ ಇಂಡಿಯಾಸ್ ನಂಬರ್ 1 ಕಿಚನ್ ಅಪ್ಲೈನ್ಸ್ ಬ್ರ್ಯಾಂಡ್. ಏನು ನೋಡ್ತಾ ಇದ್ದೀರಾ, ಇದು 5 ಲೀಟ್ರ್ ಕುಕ್ಕರು. ಇದನ್ನು ನಾವು ಗ್ಯಾಸ್ ಸ್ಟವ್ ಮೇಲೆ ಕೂಡ ಯೂಸ್ ಮಾಡ್ಬೋದು ಮತ್ತು ಇಂಡಕ್ಷನ್ ಸ್ಟವ್ ಮೇಲೆ ಕೂಡ ಯೂಸ್ ಮಾಡ್ಬೋದು. ಫಸ್ಟಿಗೆ ನಮಗೆ ಸಿಗ್ತಾ ಇದೆ ಕುಕ್ಕರ್ನ ಲಿಡ್. ಏನಿದು ತುಂಬಾ ಲೂಸ್ ಇದೆ ಅಲ್ಲ. ತುಂಬಾ ಲೂಸ್ ಇದೆ ಲಿಡ್. ಆ್ಯಕ್ಚುಲಿ ಈ ಥರ ಲಿಡ್ಗಳು ಆ ಹ್ಯಾಂಡಲ್ ಇದೇ ಥರ ಲೂಸ್ ಬರೋದಂತೆ. ಯಾಕಂದರೆ ಇದು ಲಾಕ್ ಮಾಡೋದು ಆ ಹ್ಯಾಂಡಲ್ನ ಪ್ರೆಸ್ ಮಾಡಿ ನಾವು ಲಾಕ್ ಮಾಡೋದ್ರಿಂದ ಇದೇ ಥರ ಲೂಸ್ ಇರುತ್ತೆ ಅಂತ ಹೇಳ್ತಾರೆ. ಇದು ಹಾನೆಸ್ಟ್ ರಿವ್ಯೂ. ಓಕೆ, ನಾನು ಇದು ಏನು ಪ್ರೆಸ್ಟೀಜ್ ಪರವಾಗಿ ಅಥವಾ ವಿರೋಧವಾಗಿ ಏನು ಮಾತಾಡ್ತಾ ಇಲ್ಲ. ಸೊ ಸದ್ಯಕ್ಕೆ ನೋಡಿ ISO ಮಾರ್ಕ್ ಇದೆ. ಓಕೆ, ಕ್ವಾಲಿಟಿ ಚೆನ್ನಾಗಿದೆ ಅನ್ಸುತ್ತೆ, ಬಟ್ ಇದು ಸ್ವಲ್ಪ ಲೂಸ್ ಇದೆ. ಸೊ ನೀವು ಏನಾದರೂ ಇದೇ ಥರ ಕುಕ್ಕರ್ ತಗೊಂಡಿದ್ರೆ ಹೇಳಿ ನಿಮಗೆ ಕಾಮೆಂಟ್ ಬಾಕ್ಸಲ್ಲಿ. ಓಕೆ, ನಿಮ್ಮ ಕುಕ್ಕರ್ ಕೂಡ ಇದೇ ಥರ ಲೂಸ್ ಇತ್ತಾ ಅಂತ, ಐ ಮೀನ್ ಲಿಡ್ ಹ್ಯಾಂಡಲ್ ಏನಾದ್ರು ಲೂಸ್ ಇದೆಯಾ ಈ ಥರ ಅಂತ ನೋಡಿ. ಸೈಡ್ ಇಟ್ಬೇಡ. ನೆಕ್ಸ್ಟ್ ಏನಿದೆ ಅಂತ ನೋಡೋಣ. ನೆಕ್ಸ್ಟು ಓಕೆ, ನೆಕ್ಸ್ಟು ಇಲ್ಲಿ ವಿಜುವಲ್ ಕೊಟ್ಟಿದ್ದಾರೆ, ಮತ್ತೆ ಮ್ಯಾನ್ಯುಯಲ್ ಕೊಟ್ಟಿದ್ದಾರೆ. ಮ್ಯಾನ್ಯುಯಲ್ ಬುಕ್ ಕೊಟ್ಟಿದ್ದಾರೆ, ಯೂಸರ್ಸ್ ಮ್ಯಾನ್ಯುಯಲ್. ನೆಕ್ಸ್ಟ್ ಕುಕ್ಕರ್. ಇದನ್ನ ಸರಿ ಕುಕ್ಕರು ಚೆನ್ನಾಗಿದೆ ಅಲ್ಲ. ಪ್ರೆಸ್ಟೀಜ್ ನಕ್ಷತ್ರ ಸ್ವಚ್ಛ ಚೆನ್ನಾಗಿದೆ. ನೀವು ಒಂದ್ಸತಿ ನೋಡ್ಬಿಡಿ, ಚೆನ್ನಾಗಿದೆ. ಬ್ಲ್ಯಾಕ್ ಕಲರ್ದು ಒಂಥರ ಸ್ವಲ್ಪ ಗ್ಲಾಸಿ ಫಿನಿಶ್ ಇದೆ, ನೋಡೋಕೆ ಚೆನ್ನಾಗಿದೆ. ಐ ಥಿಂಕ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಯಾಕಂದ್ರೆ ಇದು ಪ್ರೆಸ್ಟೀಜ್ದು ಕ್ವಾಲಿಟಿ ಖಂಡಿತ ಇದು ಚೆನ್ನಾಗಿರುತ್ತೆ ಅನ್ನೋದು ನಮಗೆ. ಬಿಕಾಸ್ ನಮ್ಮ ಮನೆಯಲ್ಲಿ ಕೂಡ ಪ್ರೆಸ್ಟೀಜ್ ಜಾಸ್ತಿ ನಾವು ಪ್ರಿಫರ್ ಮಾಡೋದು. ಬಿಕಾಸ್ ಕುಕ್ಕರ್ ಇದೆಲ್ಲ ಅಡುಗೆ ಮಾಡೋದಕ್ಕೆ ಇದಕ್ಕೆಲ್ಲ ತುಂಬ ಸೇಫ್ಟಿ ಮುಖ್ಯ. ಹಾಗಾಗಿ ಒಳ್ಳೆ ಕ್ವಾಲಿಟಿ ಕುಕ್ಕರ್ನ ಯೂಸ್ ಮಾಡಿ. ಕ್ವಾಲಿಟಿ ಚೆನ್ನಾಗಿದೆ. ಇದು ನೋಡಿದ್ರೆ ಅಲ್ಯೂಮಿನಿಯಂ ಅನ್ಸುತ್ತೆ, ಬ್ಲ್ಯಾಕ್ ಕಲರ್ ಗ್ಲಾಸಿ ಲುಕ್ ಇದೆ. ಆ್ಯಂಡ್ ಹ್ಯಾಂಡಲ್ ಕೂಡ ಗಟ್ಟಿ ಇದೆ. ಇದು ಏನು ಶೇಕ್ ಆಗ್ತಾ ಇಲ್ಲ, ಹ್ಯಾಂಡಲ್ ಕೂಡ ಗಟ್ಟಿ ಇದೆ. ಇದು ಅಷ್ಟೇ. ಕುಕ್ಕರ್ನಲ್ಲಿ ಗ್ಯಾಸ್ಕೆಟ್ ನೋಡಿ, ಇದು ಎಷ್ಟು ಸಣ್ಣಕ್ಕಿದೆ. ಹಳೆ ಕುಕ್ಕರ್ ತರನೂ ಇರುತ್ತೆ. ಅಂದ್ರೆ ಹಳೆ ಕುಕ್ಕರ್ನಲ್ಲಿ ನಾರ್ಮಲ್ ಆಗಿ ಹೇಗಿರುತ್ತೆ ದಪ್ಪ ಗ್ಯಾಸ್ಕೆಟ್ ಏನಿರುತ್ತೆ ಅಂಥದ್ದು ಸಿಗುತ್ತೆ. ಇದು ಒಂಥರ ಚೆನ್ನಾಗಿದೆ. ಅಂಡ್ ಏನಂದ್ರೆ ಇದು ಲೀಕ್ ಆಗೋದಿಲ್ಲ, ಆಚೆ ಬರೋದಿಲ್ಲ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಅಂತ. ಇದರಲ್ಲಿ
ಆಮೇಲೆ ಏನಾದರೂ ಬಿರಿಯಾನಿ ಅಥವಾ ಪಲಾವ್ ಮಾಡಿದಾಗ ನಾನು ನಿಮ್ಗೆ ಹೇಳ್ತೀನಿ ಹೇಗಾಯಿತು ಕುಕ್ಕರ್ನಲ್ಲಿ ಅಂತ. ಸೊ ಇದು ಕುಕ್ಕರ್ ಬಗ್ಗೆ ಲಾಕ್ ಆಗೋದು. ಇದು ಲಾಕ್ ಆಗೋದ್ರಿಂದ ನೋಡಿ, ಇದು ಬಂದು ಈ ಥರ ಲಾಕ್ ಆಗುತ್ತೆ. ಇದು ಲಾಕ್ ಆಗೋದ್ರಿಂದ ಇಲ್ಲಿ ಫುಲ್ಲು ಈ ಗ್ಯಾಸ್ಕೆಟ್ ಏನಿದೆ ಸೊ ಅದು ಅಲ್ಲಿ ಕರೆಕ್ಟಾಗಿ ಕ್ಲೀನಾಗಿ ಕವರ್ ಆಗಿ ಕುತ್ಕೊಳ್ಳುತ್ತೆ. ಸೊ ಅದರಿಂದ ಆಚೆ ಕಡೆ ಉಕ್ಕದಿಲ್ಲ, ಏನು ಚೆಲ್ಲದಿಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ಇದು. ನೋಡಕ್ ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ಅಡಿಗೆ ಮಾಡಿ ಇನ್ನೊಂದು ಪಾತ್ರಕ್ಕೆ ಶಿಫ್ಟ್ ಮಾಡೋ ಅನ್ನೋದೇನಿಲ್ಲ, ಇನ್ಸ್ಪಕ್ಲಿನ ಇಟ್ಕೊಂಡ್ರೆ ಇದನ್ನೇ ನಾವು ಟೇಬಲ್ ಮೇಲೆ ಇಡ್ಬೋದು, ಅಷ್ಟು ಚೆನ್ನಾಗಿದೆ ಇದು. ಸೊ ನನ್ನ ಬಿಗ್ ಬಿಲಿಯನ್ ಡೇ ಪ್ರೆಸ್ಟೀಜ್ ಕುಕ್ಕರ್ ಇದು. ಆಕ್ಚುಲಿ ಈ ಪ್ರೆಸ್ಟೀಜ್ ಕುಕ್ಕರ್ ನಾನು ಏನಕ್ಕೆ ಬಿಗ್ ಬಿಲಿಯನ್ ಡೇಗೆ ಪ್ರೆಸ್ಟೀಜ್ ಕುಕ್ಕರ್ ತಗೊಂಡೆ ಅಂತಂದ್ರೆ, ಆಕ್ಚುಲಿ ನಾನು ಒಂದು MNC ನಲ್ಲಿ ವರ್ಕ್ ಮಾಡ್ತೀನಿ. ಸೊ ಅಲ್ಲಿ ನಮಗೆ ಅಪ್ರಿಸಿಯೇಷನ್ ಆಗಿ ಸಮ್ ಪಾಯಿಂಟ್ಸ್ ಅಂತ ಅಥವಾ ಅವಾರ್ಡ್ಸ್ ಕ್ಯಾಶ್ ರಿವಾರ್ಡ್ಸ್ ಅಥವಾ ಎಲ್ಲ ಕೊಡ್ತಾರೆ. ಸೊ ಅದ್ರ ನೆನಪಿಗೋಸ್ಕರ ನಾನು ಈ ಅಡಿಗೆ ಮಾಡ್ಬೇಕಾದ್ರೆ ನೆನಪಾಗುತ್ತೆ, ನನ್ನ ಕಂಪ್ನಿಯವರು ನನಗೆ ಕೊಟ್ಟಿದ್ದ ಪಾಯಿಂಟ್ಸ್ ಅಥವಾ ಕ್ಯಾಶ್ ಅವಾರ್ಡ್ ಅಥವಾ ಪಾಯಿಂಟ್ಸ್ ನಲ್ಲಿ ನಾನು ತಗೊಂಡಿದ್ದು ಅಂತ. ಸೊ ಆ ನೆನಪಿಗೋಸ್ಕರ ನಾನು ಕುಕ್ಕರ್ನ ತಗೊಂಡೆ. ಸೊ ವಿಜಿಲ್ ಕೂಡ ತುಂಬಾ ಚೆನ್ನಾಗಿದೆ, ವಿಜಿಲ್ ಅವ್ರು ಕೊಟ್ಟಿರೋದು. ಪ್ರೆಸ್ಟೀಜ್ ಅಂತ ಇಲ್ಲಿ ಹೆಸರು ಕೂಡ ಇದೆ. ಸೊ ತುಂಬಾ ಗಟ್ಟಿ ಇದೆ, ಹೊಸದ ಅಲ್ವಾ, ಯೂಸ್ ಮಾಡ್ತಾ ಮಾಡ್ತಾ ಸರಿ ಆಗ್ಬೋದು ಅನ್ಸುತ್ತೆ. ಅಂಡ್ ಇದು ಬಂದು ಯೂಸರ್ ಮ್ಯಾನ್ಯುಯಲ್. ಓಕೆ, ಅದೇ ಹೇಗೆ ನೋಡಿ, ಇಂಪಾರ್ಟೆಂಟ್ ಸೇಫ್ ಗಾರ್ಡ್ಸ್. ಸೊ ಯಾವ ರೀತಿ ಯೂಸ್ ಮಾಡಬೇಕು ಕುಕ್ಕರ್ನ, ಅದ್ರ ಬಗ್ಗೆ ಎಲ್ಲ ಯೂಸರ್ ಮ್ಯಾನ್ಯುಯಲ್ ಕೊಟ್ಟಿದ್ದಾರೆ. ಸೊ ಇದು ಬಂದು ಇವತ್ತಿನ ವಿಡಿಯೋ. ನಿಮ್ಗೆಲ್ಲ ನನ್ನ ಪ್ರೆಸ್ಟೀಜ್ ನಕ್ಷತ್ರ ಸ್ವಚ್ಛ ಈ ಕುಕ್ಕರ್ನ ಅನ್ಬಾಕ್ಸಿಂಗ್ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.